ಮೂರನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಗಣಿತದ ವಿಡಿಯೋ ಕ್ಲಾಸಿಗೆ ಸ್ವಾಗತ. ಕಳೆದ ಒಂದು ಅವಧಿಯಲ್ಲಿ ನಾವು ಅಭ್ಯಾಸ 2.3 ಕ್ಕೆ ಸಂಬಂಧಪಟ್ಟಂತಹ ಅನೇಕ ಲೆಕ್ಕಗಳನ್ನು ಬಿಡಿಸಿದ್ದೆ. ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಲೆಕ್ಕಗಳನ್ನು ಒಂದು ಸಾರಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಬಿಡಿಸಿದ್ದೇನೆ. ನೀವು ಕೂಡ ಮನೆಯಲ್ಲಿ ಬಿಡಿಸಿದಂಥ ಉತ್ತರಗಳು ಸರಿ ಅಥವಾ ತಪ್ಪು ಅದಾವು ಇಲ್ಲೋ ಅಂತ ಒಂದು ಸಾರಿ ನೀವು ನೋಡ್ಕೋಬೇಕಾಗತ್ತೆ. ಪ್ರಶ್ನೆ ಸಂಖ್ಯೆ 1ರಲ್ಲಿ ಕೆಳಗಿನ ಸಂಖ್ಯೆಗಳ ಮುಂದಿನ ಸಂಖ್ಯೆಗಳನ್ನು ಬರೆಯುವುದಿರಬಹುದು. ಅದೇ ರೀತಿ ಪ್ರಶ್ನೆ ಸಂಖ್ಯೆ 2 ಕೆಳಗಿನ ಸಂಖ್ಯೆಗಳ ಹಿಂದಿನ ಸಂಖ್ಯೆಗಳನ್ನು ಬರೆಯುವುದು. ಪ್ರಶ್ನೆ ಸಂಖ್ಯೆ 3 ಈ ಕೆಳಗಿನ ಸಂಖ್ಯೆಗಳ ಮಧ್ಯದ ಸಂಖ್ಯೆಗಳನ್ನು ಬರೆಯುವುದಿರಬಹುದು. ಅದೇ ರೀತಿ ಪ್ರಶ್ನೆ ಸಂಖ್ಯೆ 4 ಮಾದರಿಯಂತೆ ಬಿಟ್ಟ ಸ್ಥಳಗಳನ್ನು ತುಂಬುವುದಿರಬಹುದು. ಈ ಎಲ್ಲ ಲೆಕ್ಕಗಳನ್ನು ನೀವು ಕೂಡ ಮನೆಯಲ್ಲಿ ಬಿಡಿಸಿರ್ತೀರಿ ಅಂತ ಭಾವಿಸುತ್ತಾ ಎಲ್ಲ ಲೆಕ್ಕಗಳನ್ನು ಒಂದು ಸಾರಿ ನೀವು ಕೂಡ ನೀವು ಬಿಡಿಸಿದಂಥ ಲೆಕ್ಕಗಳನ್ನು ಇಲ್ಲಿ ನಾನು ಕೊಟ್ಟಂಥ ಉತ್ತರಗಳನ್ನ ಸರಿ ಅಥವಾ ತಪ್ಪಂದ ಸ್ವಲ್ಪ ನೋಡ್ಕೊಳ್ಳಿ. ಅದೇ ರೀತಿ ಪುಟ ಸಂಖ್ಯೆ 52ರಲ್ಲಿ ನೋಡಿದಾಗ ಇಲ್ಲಿ ಕೂಡ ಒಂದು ಮಾದರಿಯಂತೆ ಬಿಟ್ಟಿರುವ ಸ್ಥಳಗಳನ್ನು ನೋಡಿಕೊಂಡು ಕೊಟ್ಟಿರುವಂಥ ಸಂಖ್ಯೆಗಳನ್ನ ನೋಡಿಕೊಂಡು ಬಿಟ್ಟಿರುವ ಸ್ಥಳಗಳನ್ನು ತುಂಬು ಅಂತ ಹೇಳಿದ್ರೆ ಅದು ಮುಂದುವರಿದ ಭಾಗ 3, 4, 5 ಇಲ್ಲಿ ಕೂಡ ಸರಿ ಉತ್ತರಗಳನ್ನು ನಾನು ಬರೆದಿದ್ದೇನೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ 5ರಲ್ಲಿ ನೋಡಿದಾಗ ಮಾದರಿಯಂತೆ ಬಿಟ್ಟ ಸ್ಥಳಗಳನ್ನು ಇಲ್ಲಿ ಕೂಡ ತುಂಬುದು. ಅಲ್ಲಿ ಏನಪ್ಪಾ ಅಂದ್ರೆ ನಾವು ಕೊಟ್ಟಿರುವಂಥ ಸಂಖ್ಯೆಗಳನ್ನು ಹೆಚ್ಚಿಸುತ್ತಾ ಹೋಗಿರ್ತೀವಿ. 801, 802, 803, 804, 804, 806, 807, 808 ಈ ರೀತಿಯಾಗಿ ಕೊಟ್ಟಿರುವ ಸಂಖ್ಯೆಯನ್ನ ಹೆಚ್ಚಿಸುತ್ತಾ ಏನಪ್ಪಾ ಅಂದ್ರೆ ಹೋಗಿರ್ತಾರ. ಇಲ್ಲಿ ಕೂಡ ಮಾದರಿಯಂತೆ ಬಿಟ್ಟ ಸ್ಥಳ ತುಂಬು ಇಲ್ಲಿ ಕಡಿಮೆ ಮಾಡುತ್ತಾ ಹೋಗ್ತಾರ. ಉದಾಹರಣೆಯನ್ನು ತೋರಿಸ್ತೀನಿ ನೋಡ್ರಲ್ಲಿ 300, 295. ಅದೇ ರೀತಿ ಮುಂದಿನ ಸಂಖ್ಯೆಗಳನ್ನ ಬರೆಯಬೇಕಾದ್ರೆ ಈ ಒಂದು ಸಂಖ್ಯೆಗೆ ಏನ್ ಸಂಬಂಧ ಐತಿ ಅಂದ್ರೆ ಎಷ್ಟು ಅಂದ್ರೆ ಕಡಿಮೆ ಮಾಡ್ತಾರ ಅಥವಾ ಹೆಚ್ಚಿಸ್ತಾರ ನೋಡ್ಬೇಕಾಗತ್ ಮೊದಲಿಗೆ. ಇಲ್ಲಿ 300ಕ್ಕಿಂತ ಕೆಳಗೆ 295 ಅಂದ್ರೆ 5ನ ಕಡಿಮೆ ಮಾಡಿದ್ದಾರೆ ಅಂದ್ರೆ 5ನ ಕಡಿಮೆ ಮಾಡುತ್ತಾ ಹೋದಿದ್ದಾರೆ. ಅದೇ ರೀತಿ ನಾವು ಕೂಡ ಮುಂದಿನ ಸಂಖ್ಯೆಗಳನ್ನ ಬರೆಯುವಾಗ 5ನ ಕಡಿಮೆ ಮಾಡ್ತಾ ಹೋಗ್ತಾರೆ. ಒಂದು ಉದಾಹರಣೆ ಬಿಡಿಸ್ತೀನಿ ನೋಡಿಲ್ಲಿ 295. ಈ 295ಲಿ 5ನ ಕಡಿಮೆ ಮಾಡಿದಾಗ 290. ಅದೇ ರೀತಿ 285 ಮತ್ತೆ 5ನ ಕಡಿಮೆ ಮಾಡಿದಾಗ 80 ಮತ್ತೆ 5ನ ಕಡಿಮೆ ಮಾಡಿದಾಗ 275 70 ಕೊನೆಯದಾಗಿ 65. ಈ ರೀತಿಯಾಗಿ ಉಳಿದ ಒಂದು ಎಲ್ಲ ಸಂಖ್ಯೆಗಳನ್ನ ನೋಡ್ಕೋಬೇಕು ನೀವು ಕೂಡ. ಉಳಿದ ಎಲ್ಲ ಸಂಖ್ಯೆಗಳನ್ನ ನೋಡಿದಾಗ ಎಲ್ಲ ಒಂದು ಸಂಖ್ಯೆಗಳ ಉತ್ತರಗಳನ್ನ ಕೊಟ್ಟಿದ್ದೇನೆ ನಾನು. ನೀವು ಮನೆಯಲ್ಲಿ ಬಿಡಿಸಿದಂತ ಒಂದು ಲೆಕ್ಕಗಳನ್ನ ನೋಡಿ ಬಿಡಿಸಿಕೊಂಡು ಬಿಡಿಸಿದಂತ ಲೆಕ್ಕಗಳನ್ನ ನೀವು ಸರಿ ಉತ್ತರವನ್ನ ನೋಡ್ಕೋಬೇಕಾಗತ್ತ. ಹೌದಾ, ಈ ಒಂದು ವಿಷಯಗಳನ್ನ ನಾವು ಲೆಕ್ಕಗಳನ್ನ ಕಳೆದ ಒಂದು ಅವಧಿಯಲ್ಲಿ ತಿಳ್ಕೊಂಡಿದ್ದೀವಿ. ಹಾಗಾದ್ರೆ ಈ ಒಂದು ಅವಧಿಯಲ್ಲಿ ನಾವು ಏನಪ್ಪ ಅಂತಂದ್ರೆ ಅತಿ ದೊಡ್ಡ ಸಂಖ್ಯೆಯನ್ನ ಯಾವ ರೀತಿ ನಾವು ತಿಳ್ಕೋಬೇಕು ಅನ್ನೋದನ್ನ ನಾವು ಏನ್ ಮಾಡಪ್ಪ ಅಂದ್ರೆ ಈ ಒಂದು ಅವಧಿಯಲ್ಲಿ ತಿಳ್ಕೋಣ. ಹಾಗಾದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ ಪುಟ ಸಂಖ್ಯೆ 52 ಅತಿ ದೊಡ್ಡ ಸಂಖ್ಯೆ. ಇಲ್ಲಿ ಯಾವ ಪ್ರಾಣಿಯ ಬಳಿ ಇರುವ ಸಂಖ್ಯೆ ದೊಡ್ಡದು ಅಂದು ಒಂದು ಪ್ರಾಣಿಯ ಒಂದು ಚಿತ್ರವನ್ನು ಕೊಟ್ಟು ಆ ಪ್ರಾಣಿಯಲ್ಲಿ ಹೊಂದಿರುವಂತಹ ಸಂಖ್ಯೆಯನ್ನು ನಾವು ಮೊದಲಿಗೆ ಗಮನಿಸಬೇಕಾಗತ್ತೆ. ಮೊದಲಿಗೆ ಒಂದು ಕಥೆಯ ರೂಪದಲ್ಲಿರುವಂತಹ ಈ ಒಂದು ವಿಷಯವನ್ನು ಮೊದಲಿಗೆ ಕಥೆಯನ್ನು ಓದಿಕೊಳ್ಳೋಣ ಏನೈತಿ ಅಂತ. ಆಮೇಲೆ ಏನ್ಪಾರ ಈ ಸಮಸ್ಯೆಯನ್ನು ನಾವು ಬಿಡಿಸುತ್ತಾ ಹೋಗೋಣ. ಹೌದಾ, ಮೊದಲಿಗೆ ಆನೆ ಮತ್ತು ಜಿಂಕೆ ಇವರೊಳಗೆ ಯಾರ ಬಳಿ ಇರುವ ಸಂಖ್ಯೆ ದೊಡ್ಡದು ಎಂಬ ಬಗ್ಗೆ ಚರ್ಚೆ ಶುರುವಾಗಿದೆ. ಅಂದ್ರೆ ಇಲ್ಲಿ ಆನೆ ಮತ್ತು ಜಿಂಕೆಗೆ ಏನ್ಪಾ ಅಂದ್ರ ಆನೆ ಹೊಂದಿರುವಂತಹ ಸಂಖ್ಯೆ ಹಾಗೆ ಜಿಂಕೆ ಹೊಂದಿರುವಂತಹ ಸಂಖ್ಯೆಗೆ ಏನ್ಪಾ ಅಂದ್ರ ಒಂದು ಯಾವ ಸಂಖ್ಯೆ ದೊಡ್ಡದು ಅನ್ನೋದೊಂದು ಚರ್ಚೆ ಏನ್ಪಾ ಅಂದ್ರ ಪ್ರಾರಂಭ ಆಗ್ತದೆ. ಮೊದಲಿಗೆ ಅದೇ ಸಂದರ್ಭದಲ್ಲಿ ಮೊಲವೊಂದು ಬಂದು ಮೊಲ ಕೂಡ ಅಲ್ಲಿ ಆಗಮಿಸ್ತತಿ. ನಿಮ್ಮಿಬ್ಬರಲ್ಲಿ ಇರುವುದಕ್ಕಿಂತ ದೊಡ್ಡ ಸಂಖ್ಯೆ ನನ್ನಲ್ಲಿದೆ. ಯಾವ್ದ್ರಿ ಮೊಲ ಹೇಳ್ತೈತಿ. ಅದೇ ರೀತಿ ಆ ಒಂದು ದೊಡ್ಡ ಸಂಖ್ಯೆ ಅಂದ್ರೆ ಮೂರು ಸಂಖ್ಯೆಗಳಾದ್ರು ಇಲ್ಲಿ ಆನೆ ಇರೋ ಹತ್ರ ಸಂಖ್ಯೆ, ಜಿಂಕೆ ಮತ್ತು ಹಾಗೂ ಮೊಲ. ಈ ಮೊಲ ಮೂರೂ ಒಂದು ಪ್ರಾಣಿಗಳ ಹತ್ತಿರ ಇರುವಂತಹ ಸಂಖ್ಯೆಯನ್ನ ಯಾವ್ದು ದೊಡ್ಡದು ಅಂತ ಈಕ್ಷಣೆ ಏನ್ ಮಾಡಪ್ಪ ಅಂದ್ರ ಒಂದು ಚರ್ಚೆ ಆಗುತ್ತ. ಈ ರೀತಿಯಾಗಿ ಮೊಲ ಕೂಡ ಬಂದು ಏನ್ ಮಾಡಪ್ಪ ವಾದಕ್ಕೆ ಇಳಿಯುತ್ತದೆ. ಆಗ ತಾನೇನು ಕಮ್ಮಿ ಇಲ್ಲವೆಂಬಂತೆ ಇಲ್ಲಿಯೊಂದು ಓಡಿ ಬಂದು ನನ್ನಲ್ಲಿರುವ ಸಂಖ್ಯೆಯೇ ದೊಡ್ಡದು, ನಿಮ್ಮಲ್ಲಿರುವುದೆಲ್ಲ ಚಿಕ್ಕದು, ಬೇಕಾದರೆ ಬುದ್ಧಿವಂತನಾದ ನರಿಯನ್ನ ನನ್ನೇ ಕೇಳೋಣ ಎನ್ನುತ್ತದೆ. ಈ ಮೂರು ಪ್ರಾಣಿಗಳು ಒಂದು ಚರ್ಚಿಸುವ ಸಂದರ್ಭದಲ್ಲಿ ಇಲ್ಲಿ ಏನಪ್ಪಾ ಅಂದ್ರ ಇಲಿ ಏನ್ಪಾ ಅಂದ್ರ ಓಡಿ ಬರ್ತತಿ. ಇಲಿ ಓಡಿ ಬಂದು ಏನ್ ಮಾಡ್ತಪ್ಪ ಅಂದ್ರ ನಿಮ್ಮ ಮೂರು ಜನರ ಹತ್ತಿರುವಂತಹ ಸಂಖ್ಯೆಗಿಂತ ನನ್ನ ಸಂಖ್ಯೆಯೇ ದೊಡ್ಡದು ಅಂತ ಏನಪ್ಪ ಅದು ಕೂಡ
ತನ್ನ ಸಂಖ್ಯೆಯ ಬಗ್ಗೆ ಹೇಳ್ಕೊತೈತಿ. ಆಗ ಹೇಳಿ ಏನ್ಮಾದ್ರ ನಾವು ನರಿಯನ್ನ ಬುದ್ಧಿವಂತ ಪ್ರಾಣಿ ಅಂತ ಕರಿತೀವಿ ನರಿಯನ್ನ, ಆ ನರಿಯನ್ನ ನನ್ನೇ ಕೇಳೋಣ ಅಂತ ಹೇಳ್ತೈತಿ. ಆನೆ ಜಿಂಕೆ ಮೊಲ ಮೂವರಿಗೂ ಇಲಿಯ ಮಾತು ಸರಿ ಅನಿಸುತ್ತದೆ. ಇಲಿ ಹೇಳಿದಂತ ಮಾತು ಏನ್ಪಾರ ಸರಿ ಅನ್ಸತಿ. ಹಾಗಾದ್ರೆ ನಾವೆಲ್ಲರೂ ಏನ್ ಮಾಡೋಪ್ಪ ಅಂದ್ರೆ ನರಿಯನ್ನ ಕೇಳೋಣ. ಅದಿಶಿಂದ ನಾಲ್ವರೂ ಸೇರಿ ನರಿಯ ಬಳಿ ಹೋಗಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತವೆ. ಆಗ ನರಿ ಏನ್ ಮಾಡಿದಪ್ಪಾರ, ನರಿ ನಾಲ್ವರ ವಾದಗಳನ್ನು ಆಲಿಸಿ ಇಲಿಯ ಬಳಿ ಇರುವುದೇ ದೊಡ್ಡ ಸಂಖ್ಯೆ. ಕೊನೆಯದಾಗಿ ನರಿ ಹೇಳದತ್ರಿ, ಇಲಿಯ ಬಳಿ ಇರುವಂತ ಸಂಖ್ಯೆಯೇ ದೊಡ್ಡದು ಅಂತ ಹೇಳ್ತದೆ. ಯಾವ ರೀತಿ ನೋಡ್ರಿ, ನರಿ ನೀಡಿದ ತೀರ್ಪು ಸರಿಯಾಗಿದೆಯೇ? ಈ ಕೆಳಗಿನ ಬಿಟ್ಟ ಸ್ಥಳಗಳನ್ನು ತುಂಬಿ ನರಿಯ ತೀರ್ಪು ಸರಿಯೇ ಅಥವಾ ತಪ್ಪೇ ಪರೀಕ್ಷಿಸು. ಹಾಗಾದ್ರೆ ಈ ನರಿಯೇ ಕೊಟ್ಟಂತ ತೀರ್ಪನ್ನ ನಾವು ಸರಿ ಅಥವಾ ತಪ್ಪು ನಿರ್ಧರಿಸಬೇಕಾದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಹೋಗಬೇಕಾಗುತ್ತೆ. ಈ ಕೆಳಗಿನ ಪ್ರಶ್ನೆ ಉತ್ತರಿಸುತ್ತಾ ಹೋದಂತೆ ನಮಗೆ ನರಿಯ ತೀರ್ಪು ಅಥವಾ ಈ ಪ್ರಾಣಿಗಳ ಹತ್ತಿರ ಇರುವಂತಹ ಅಷ್ಟು ಪ್ರಾಣಿಗಳ ಹತ್ತಿರ ಇರುವಂತಹ ಒಂದು ಸಂಖ್ಯೆಯನ್ನ ನಾವು ದೊಡ್ಡ ಸಂಖ್ಯೆಯನ್ನು ನಾವು ಕಂಡುಹಿಡಿಯಬಹುದಾಗುತ್ತೆ. ಹೌದಾ, ಆ ನಾಲ್ವರು ಇರುವಂತಹ ಒಂದು ಪ್ರಾಣಿ ಹೊಂದಿರುವಂತ ಸಂಖ್ಯೆಗಳನ್ನ ನಾವು ದೊಡ್ಡ ಸಂಖ್ಯೆಯನ್ನು ಗುರುತಿಸುವಂತ ಈ ಕಥೆಯ ಒಂದು ಯಾವ ರೀತಿ ನರಿಯ ತೀರ್ಪು ಸರಿ ಅಥವಾ ತಪ್ಪು ಅನ್ನೋದನ್ನ ನಾವು ತಿಳ್ಕೊತಾ ಹೋಗೋಣ. ಮೊದಲನೆಗೆ ಒಂದು ಆನೆಯ ಬಳಿ ಇರುವ ಸಂಖ್ಯೆ ಅಂದ್ರ ಯಾವ ಪ್ರಾಣಿಗಳು ಯಾವ ಸಂಖ್ಯೆಯನ್ನು ಹೊಂದಿವಲ್ರಿ ಆ ಸಂಖ್ಯೆಯನ್ನು ತುಂಬುತ್ತಾ ಹೋಗೋಣ. ಕೊನೆಯದಾಗಿ ನಮಗೆ ನರಿಯ ತೀರ್ಪು ಸರಿ ಅಥವಾ ತಪ್ಪು ಅಂತ ತಿಳುತ್ತದೆ. ಹೌದಾ, ಮೊದಲನೇದು ಆನೆ ಬೆಳೆಯಿರೋ ಸಂಖ್ಯೆ ಎಷ್ಟೈತೆ ನೋಡ್ರಿ, ಆನೆ ಬೆಳೆದಿರುವಂತ ಸಂಖ್ಯೆ 157. ಹಾಗಾದ್ರೆ ಎಷ್ಟು ಬರೀನ್ರಿಲೇ, 157. ಹೌದಾ, ಅದೇ ರೀತಿ ಜಿಂಕೆಯ ಬೆಳೆಯಿರುವ ಸಂಖ್ಯೆ, ಜಿಂಕೆ ಎಷ್ಟೈತೆ ನೋಡ್ರಿ, 263. ಎಷ್ಟ್ರಿ, 263. ಎರಡನೇ ಒಂದು ಪ್ರಶ್ನೆಗೆ ಹೋಗೋಣ. ಜಿಂಕೆಯ ಬಳಿ ಇರುವ ಸಂಖ್ಯೆ, ಜಿಂಕೆ ಬೆಳೆ ಎಷ್ಟೈತ್ರಿ, 263. ಅದಕ್ಕಿಂತ ಮುಂಚೆ ಮೊದಲಿಗೆ ನೋಡ್ರಿ, ಆನೆ ಬೆಳೆಯಿರುವ ಸಂಖ್ಯೆ 157, ಜಿಂಕೆ ಬೆಳೆಯಿರುವ ಸಂಖ್ಯೆ 263. ಈ ಎರಡೂ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವ್ದು ಅನ್ಸುತ್ತೆ ನಮಗ, ಇದು 157, ಇದು 263. ಅಂದ್ರೆ ಇದು ಒಂದು ನೂರ ಪರ 200 ಸ್ಥಾನದಲ್ಲಿ ಅಂತ ಅಂಕಿಯನ್ನು ಗಮನಿಸಿದಾಗ ಇದು 1 ಐತಿ, ಇಲ್ಲಿ 2 ಐತಿ. ಆದ್ದರಿಂದ ನಾವು ಏನ್ ಇಲ್ಲಿ ಇವುಗಳಲ್ಲಿರುವಂತಹ ದೊಡ್ಡ ಸಂಖ್ಯೆ ಯಾವ್ದ್ರಿ, 263. ಈ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ಮಾತ್ರ ಮತ್ತು 157 ಮತ್ತು 263 ಅಂದ್ರೆ ಆನೆಯ ಬೆಳೆಯಿರುವಂತಹ ಸಂಖ್ಯೆಯನ್ನು ಮತ್ತು ಜಿಂಕೆಯ ಬೆಳೆಯಿರುವಂತಹ ಸಂಖ್ಯೆಯನ್ನ ಎರಡೂ ಸಂಖ್ಯೆಗಳನ್ನ ನೋಡಿದಾಗ ಅದರಲ್ಲಿರುವಂತಹ ದೊಡ್ಡ ಸಂಖ್ಯೆ 263 ಬರಿತೀವಿ. ಅದೇ ರೀತಿ ಜಿಂಕೆಯ ಬಳಿ ಇರುವ ಸಂಖ್ಯೆ, ಜಿಂಕೆ ಬೆಳೆ ಎಷ್ಟೈತಿದೆ ಹೇಳಿ ನಾವು, ಜಿಂಕೆಯ ಬಳಿ ಇರುವ ಸಂಖ್ಯೆ ಇಲ್ಲೈತಿ ನೋಡ್ರಿ 263, ಮತ್ತೆ ಅದನ್ನ ಬರಿತೀವಿ ನಾವು ಇಲ್ಲಿ 263. ಅದೇ ರೀತಿ ಮೊಲದ ಬಳಿ ಇರುವ ಸಂಖ್ಯೆ, ಮೊಲದ ಬಳಿ ಎಷ್ಟೈತಿ ನೋಡ್ರಿ, 325. ಎಷ್ಟ್ರಿ, 325. ಇನ್ನ ಇವುಗಳಲ್ಲಿ ಚಿಕ್ಕ ಸಂಖ್ಯೆ ಯಾವುದು, ಇದೇ ದೊಡ್ಡ ಸಂಖ್ಯೆ ಕೇಳಿದ್ರು ಈಗ ಚಿಕ್ಕ ಸಂಖ್ಯೆ ಕೇಳ್ತಾರ. ಜಿಂಕೆ ಬಳಿ ಇರುವುದು 263, ಮೊಲದ ಬಳಿ ಇರುವುದು 325. ಅಂದ್ರೆ ಇಲ್ಲಿ ಬಿಡಿ ಸ್ಥಾನ, ನೀವು ಬಿಡಿ ಸ್ಥಾನ, ಹತ್ತಿರ ಸ್ಥಾನ, 100 ಸ್ಥಾನ ಅಂದ್ರೆ ದೊಡ್ಡ ಸ್ಥಾನ ಯಾವ್ದ್ರಿ, 100 ಸ್ಥಾನ. 100 ಸ್ಥಾನಕ್ಕೆ ನಾವು ಅಂಕಿ ಇರುವಂತ ಅಂಕಿಯನ್ನ ನೋಡಿದಾಗ ಇಲ್ಲಿ 3 ಐತಿ, ಇಲ್ಲಿ 2 ಐತಿ. ಹಾಗಾದ್ರೆ ಅತಿ ಸಣ್ಣದು ಇರುವಂತದ್ದು ಏನಪ್ಪಾ ಅಂದ್ರೆ ಸ್ಥಾನ ಒಳಗ ಇಲ್ಲಿ 200 ಐತಿ, ಅಂದ್ರೆ 263, ಇದು 325. ಎರಡನ್ನು ಗಮನಿಸಿದಾಗ ಅತಿ ಚಿಕ್ಕ ಸಂಖ್ಯೆ ಕೇಳಿದಿರೋದ್ರಿಂದ ನಾವು ಇಲ್ಲಿ ಏನ್ ಬಿಡ್ತೀವಿ, 263. ಹಾಗಾದ್ರೆ ಮೂರನೇ ಪ್ರಶ್ನೆಯನ್ನು ನೋಡಿದಾಗ ಮೊಲದ ಬಳಿ ಇರುವ ಸಂಖ್ಯೆ, ಮೊಲದ ಬಳಿ ಇರುವಂತಹ ಸಂಖ್ಯೆ ಎಷ್ಟೈತಿ ನೋಡ್ರಿ, ಮೊಲದ ಬಳಿ 325. ಮೊಲದ ಬಳಿ ಇರುವಂತ ಸಂಖ್ಯೆ 325. ಹಾಗಾದ್ರೆ ಇಲಿಯ ಬಳಿ ಇರುವ ಸಂಖ್ಯೆ, ಇಲಿ ಬಳಿ ಎಷ್ಟೈತಿ ನೋಡ್ರಿ, 475. ಎಷ್ಟ್ರಿ, 475. ಇವುಗಳಲ್ಲಿ ದೊಡ್ಡ ಸಂಖ್ಯೆ ಯಾವ್ದ್ರಿ, ಅಂದ್ರೆ ಮೊಲದ ಬಳಿ ಇರುವಂತಹ ಸಂಖ್ಯೆ 325, ಇಲಿಯ ಬಳಿ ಇರುವುದು 475. ಹಾಗಾದ್ರೆ ಇಲ್ಲಿ ಕೂಡ ನಾವು ಸ್ಥಾನವನ್ನು ನೋಡಿದಾಗ 100 ಸ್ಥಾನದಿರುವಂತಹ ಅಂಕಿಯನ್ನು ಗಮನಿಸ್ರಿ, ಇಲ್ಲಿ 4, ಇಲ್ಲಿ 3. ಹಾಗಾದ್ರೆ ಇಲ್ಲಿ 4 ಇರುವುದರಿಂದ ನಾವು ದೊಡ್ಡ ಸಂಖ್ಯೆಯನ್ನು ನಾವು 475 ಅಂತ ತಿಳ್ಕೊತೀವಿ, 475. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಜಿಂಕೆ ಮತ್ತು ಇಲಿಯ ಬಳಿ ಇರುವ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಅಂದ್ರ ಜಿಂಕೆ ಮತ್ತು ಇಲಿ, ಅಂದ್ರೆ ಜಿಂಕೆ ಮತ್ತು ಇಲಿಯನ್ನ ನೋಡಿದಾಗ ನೋಡ್ರಿ, ಜಿಂಕೆ ಮತ್ತು ಇಲಿ ಹೊಂದಿರುವಂತಹ ಸಂಖ್ಯೆಯನ್ನ ಸ್ವಲ್ಪ ನೋಡ್ರಿ ನೀವು, ಇಲ್ಲಿ ಜಿಂಕೆ ಹೊಂದಿರುವಂತಹ ಸಂಖ್ಯೆ 263,
ಜಿಂಕೆ ಬಳಿ ಇರುವಂತ ಸಂಖ್ಯೆ, ಇಲಿಯ ಬಳಿ ಇರುವಂತ ಸಂಖ್ಯೆ 475. ಅಂದ್ರ ಜಿಂಕೆ ಮತ್ತು ಇಲಿಯ ಈ ಬಳಿ ಇರುವ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವ್ದು ಕೇಳ್ತಾರ ಅವರು? ಇಲ್ಲಿ 263, ಇಲಿದು 475. ಇವುಗಳಲ್ಲಿ ದೊಡ್ಡ ಸಂಖ್ಯೆ ಯಾವ್ದ್ರಿ? 475. ಹೌದಾ? ಅದೇ ರೀತಿ ಆನೆ ಮತ್ತು ಮೊಲದ ಬಳಿ ಇರುವ ಚಿಕ್ಕ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆ, ಅಂದ್ರೆ ಆನೆ ಮತ್ತು ಮೊಲದ ಬಳಿ ಇರುವ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆಯನ್ನ ನಾವು ಬರಿಬೇಕಾಗತ್ತೆ. ಆನೆಯಲ್ಲಿ ನೋಡಿ, ಆನೆ 157. ಅದೇ ರೀತಿ ಮೊಲದ ಬಳಿ ಇರುವ ಚಿಕ್ಕ ಸಂಖ್ಯೆ ಯಾವ್ದ್ರಿ? 325. ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವ್ದಪ್ಪ ಅಂದ್ರೆ 157. ಆರನೇ ಒಂದು ಬಿಟ್ಟ ಸ್ಥಳ ತುಂಬತ್ಕೋದ್ರಿ. ಆನೆ ಜಿಂಕೆ ಮೊಲಗಳ ಬಳಿ ಇರುವ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು? ಆನೆ 1, ಅದೇ ರೀತಿ ಇನ್ನೊಂದು ಯಾವ್ದ್ರಿ? ಜಿಂಕೆ. ಇದು ಜಿಂಕೆ ಆಗಿನ ಮಾತ್ರಿ. ಮೊಲ ಇವುಗಳಲ್ಲಿರುವಂತಹ ಸಂಖ್ಯೆಗಳಲ್ಲಿ ಯಾವ್ದ್ರಿ ಅತಿ ದೊಡ್ಡ ಸಂಖ್ಯೆ? ಆನೆ, ಜಿಂಕೆ, ಮೊಲ ಇವುಗಳ ಅತಿ ದೊಡ್ಡ ಸಂಖ್ಯೆ ನೋಡ್ರಿ. ಇದು 157, 263, 325. ಇಲ್ಲಿ ಕೂಡ ನಾವು ಸ್ಥಾನವನ್ನು ನೋಡಿದಾಗ ಮೂರನೇ ಸ್ಥಾನ ಇರುವಂತಹ ಅಂಕೆ ಯಾವ್ದ್ರಿ? 3, 2, 1. ಹಾಗಾದ್ರೆ ಇದು 3 ದೊಡ್ಡದಿರುವುದರಿಂದ 325 ಅಂತ ಬರೀತೀವಿ. ಎಷ್ಟ್ರಿ? 325. ಆನೆ, ಜಿಂಕೆ, ಮೊಲಗಳ ಬಳಿ ಇರುವ ಅತಿ ಚಿಕ್ಕ ಸಂಖ್ಯೆ. ಆನೆ, ಜಿಂಕೆ, ಮೊಲ ಇವುಗಳ ಅತಿ ಚಿಕ್ಕ ಸಂಖ್ಯೆ ಯಾವ್ದ್ರಿ? ಇಲ್ಲಿ ಕೂಡ ನಾವು ಸಂಖ್ಯೆಗಳನ್ನು ನೋಡಿದಾಗ 100 ಸ್ಥಾನದಲ್ಲಿರುವಂತಹ ಅಂಕೆಯನ್ನು ನೋಡಿದಾಗ 3, 2, 1. ಹೌದಾ? ಆನೆ, ಜಿಂಕೆ, ಮೊಲ ಇವುಗಳಲ್ಲಿ ಚಿಕ್ಕ ಸಂಖ್ಯೆ 157. ಹೌದಾ? ಕೊನೆಯದಾಗಿ ಆನೆ ಇಲಿ ಮೊಲಗಳ ಬಳಿ ಇರುವ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ. ಆನೆ, ಇಲಿ, ಮೊಲ ಇವುಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವ್ದ್ರಿ? 475. ಹಾಗಾದರೆ ಇಲ್ಲಿ ನಾವು ಗಮನಿಸಿದ ಹಾಗೆ ನರಿಯನ್ನ ನೀಡಿದಂತ ತೀರ್ಪು ಯಾವ್ದು ಹೇಳ್ತಾರೆ? ನರಿಯನ್ನ ಎಲ್ಲರಿಗಿಂತ ದೊಡ್ಡ ಸಂಖ್ಯೆ ಇಲಿ ಬಳಿ ಇರುವುದೇ. ಹೌದಾ? ಆಲಿಸಿ, ಇಲಿಯ ಬಳಿ ಇರುವುದೇ ದೊಡ್ಡ ಸಂಖ್ಯೆ. ಆದ್ದರಿಂದ ಏನಪ್ಪ ಅಂದ್ರೆ ನಾವು ಅತಿ ದೊಡ್ಡ ಸಂಖ್ಯೆ ಯಾವ್ದ್ರಿ? 475. ಈ ರೀತಿಯಾಗಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನ ಮೊದಲಿಗೆ ನಾವು ಸ್ಥಾನಗಳನ್ನ ಗುರುತಿಸ್ಕೋಬೇಕು. ಬಿಡಿ ಸ್ಥಾನ, ಹತ್ತಿರ ಸ್ಥಾನ, 100 ಸ್ಥಾನ. ಆ 100 ಸ್ಥಾನದ ಅಂಕಿಯನ್ನು ಮೊದಲಿಗೆ ಗಮನಿಸಿ, ನಂತರ ಉಳಿದ ಸಂಖ್ಯೆಗಳ ಅಂಕಿಗಳನ್ನು ಗಮನಿಸಿ ಏನ್ಪಾರ ನಾವು ಅತಿ ದೊಡ್ಡ ಸಂಖ್ಯೆ ಇರ್ಬೋದು ಅಥವಾ ಅತಿ ಚಿಕ್ಕ ಸಂಖ್ಯೆಯನ್ನೇನ್ಪಾರ ಗುರುತಿಸುವಂತಹ ಸಾಮರ್ಥ್ಯವನ್ನ ಈ ಒಂದು ನಾವು ಕಥೆಯ ರೂಪದಲ್ಲಿ ತಿಳಿದುಕೊಂಡಿವಿ. ಹೌದಾ? ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಈ ಆನೆ, ಜಿಂಕೆ, ಮೊಲ ಹಾಗೂ ಇಲಿಯ ಬಳಿ ಇರುವ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆಯೋಣ. ಆ ಇನ್ನೊಂದು ಉದಾಹರಣೆ ನೋಡೋದಕ್ಕೆ ಮುಂಚೆ ಆ ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೋಣ. ಮೊದಲಿಗೆ ಆ ಪ್ರಾಣಿಗಳ ಹೆಸರು ಮೊಲ, ಇಲಿ, ಆನೆ, ಜಿಂಕೆ. ಇಲ್ಲಿ ಒಂದು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆಯುವಂತಹ ಪದ್ಧತಿ ನೋಡ್ರಿ. ಬಿಡಿ ಸ್ಥಾನ, ಹತ್ತಿರ ಸ್ಥಾನ, 100 ಸ್ಥಾನ. ಕೇವಲ 3 ಸ್ಥಾನ ಅಂದ್ರೆ 3 ಅಂಕಿಯ ಸಂಖ್ಯೆ ಇರುವುದರಿಂದ ನಾವು 3 ಸ್ಥಾನಗಳನ್ನ ಬರ್ಕೋತೀವಿ. ಮೊದಲೇದು ಬಿಡಿ ಸ್ಥಾನದಲ್ಲಿ ಬರುವಂತ ಅಂದ್ರೆ ಮೊಲ ಹೊಂದಿರುವಂತ ಸಂಖ್ಯೆ ಎಷ್ಟಪಾರ? 325. ಅದನ್ನೇನ್ ಮಾಡ್ತೀವಪ್ಪ ಅಂದ್ರೆ ನಾವು ಬಿಡಿ ಸ್ಥಾನ 5, ಹತ್ತಿರ ಸ್ಥಾನ 2, 100 ಸ್ಥಾನ 3. ಈ ರೀತಿಯಾಗಿ ಎಲ್ಲ ಪ್ರಾಣಿಗಳ ಒಂದು ಸ್ಥಾನಗಳ ಏನಪ್ಪಾ ಅಂದ್ರೆ ಬರುವಂತ ಸ್ಥಾನದ ಪಟ್ಟಿಯಲ್ಲಿ ನಾವು ಬರೆಯುತ್ತಾ ಹೋಗ್ತೀವಿ. ಇನ್ನ 100ರ ಸ್ಥಾನದಲ್ಲಿರುವ ಅಂಕಿಗಳನ್ನು ಹೋಲಿಸು. ಅಂದ್ರೆ ಇಲ್ಲಿ ಪ್ರತಿಯೊಂದು 100 ಸ್ಥಾನದಲ್ಲಿ ಬರುವಂತ ಅಂಕಿಗಳನ್ನ ನೋಡ್ರಿ. 3, 4, 1, 5. ಅಂದ್ರೆ 3, 4, 1, 5. 1, 2 ಇವುಗಳಲ್ಲಿ ಅತಿ ದೊಡ್ಡ ಅಂಕಿ ಅಂತ 4. ಹೌದಾ? ಇದು 4. ಅತಿ ಚಿಕ್ಕ ಅಂಕಿ 1. ಆದುದರಿಂದ 325, 475, 157, 263 ಈ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವ್ದ್ರಿ? 475. ಹಾಗಾದ್ರೆ ಅತಿ ಚಿಕ್ಕ ಸಂಖ್ಯೆ 157. ಅಂದ್ರೆ ನರಿಯನ್ನ ನೀಡುವ ತೀರ್ಪು ಕೂಡ ಏನಪ್ಪ ಅಂದ್ರೆ 475 ಅತಿ ದೊಡ್ಡ ಸಂಖ್ಯೆ ಅಂತ ಹೇಳ್ತಾರ. ಇಲ್ಲಿ ನಾವು ಅತಿ ಚಿಕ್ಕ ಸಂಖ್ಯೆಯನ್ನು ನೋಡಿದಾಗ 157. ಈ ರೀತಿಯಾಗಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನ ನಾವು ಸ್ಥಾನಗಳನ್ನ ಗುರುತಿಸಿಕೊಂಡು ಅದರಲ್ಲಿ ಬರುವಂತಹ ಅಂಕಿಗಳನ್ನು ತಿಳಿದುಕೊಂಡು ಏನಪ್ಪಾ ಅಂದ್ರೆ ದೊಡ್ಡ ಸಂಖ್ಯೆಯನ್ನ ಕಂಡುಹಿಡಿದಿರಬಹುದು ಮತ್ತು ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿದಿರಬಹುದು. ಈ ರೀತಿ ಏನಪ್ಪಾ ಅಂದ್ರೆ ನಾವು ಬರೀ ತಿಳ್ಕೋತಾ ಹೋಗ್ತೀವಿ. ಇನ್ನೊಂದು ಉದಾಹರಣೆ ನಾವು ಸ್ವಲ್ಪ ಗಮನಿಸೋಣ. ಕೆಳಗಿನ ಈ ಕೆಳಗೆ ಬಾವುಟಗಳ ಮೇಲೆ ಬರೆದಿರುವ ಸಂಖ್ಯೆಗಳನ್ನು ಗಮನಿಸು. ಇಲ್ಲಿ ಒಂದು 5 ಬಾವುಟಗಳನ್ನು ಕೊಟ್ಟಾರ. 5 ಬಾವುಟಗಳ ಮೇಲೆ 3 ಅಂಕಿಯ ಸಂಖ್ಯೆಗಳನ್ನು ಬರೆದಾರ. ಮೊದಲನೇ ಸಂಖ್ಯೆ 560, ಎರಡನೇದು 524, 548, 599, 571. ಈ ಸಂಖ್ಯೆಗಳನ್ನ ನೋಡಿದಾಗ ಈ ಸಂಖ್ಯೆಗಳ ಮೊದಲಿಗೆ ಏನಪ್ಪಾ ಅಂದ್ರೆ ನಾವು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರಿತೀವಿ. ಯಾವ ರೀತಿಪ್ಪ ಅಂದ್ರೆ
ಬಿಡಿ ಸ್ಥಾನ, ಹತ್ತಿರ ಸ್ಥಾನ, ನೂರು ಸ್ಥಾನ, ಪ್ರತಿಯೊಂದು ಅಂಕಿನ 560 ಬಿಡಿ ಸ್ಥಾನದಲ್ಲಿ ಬರುವಂತಹ ಅಂಕಿ ಸೊನ್ನೆ, ಆದ್ದರಿಂದ ಸೊನ್ನೆ ಬರಿತೀವಿ. ಹತ್ತಿರ ಸ್ಥಾನದಲ್ಲಿ 6, ಅದನ್ನು ಕೂಡ 6 ಬರಿತೀವಿ. ಕೊನೆಯದಾಗಿ 100 ಸ್ಥಾನ ಬರುವಂತಹ 5, ಅದನ್ನು ಕೂಡ ಬರ್ತೀವಿ. ಈ ರೀತಿ ಎಲ್ಲ ಒಂದು ಸಂಖ್ಯೆಗಳನ್ನ ನಾವು ನೋಡ್ತೀವಿ ಈ ಸ್ಥಾನದಲ್ಲಿ ಪಟ್ಟಿಯಲ್ಲಿ ಬರೆದಾಗ, ಇಲ್ಲಿ ನೋಡ್ರಿ ಪುಟ ಸಂಖ್ಯೆ 55, ಇಲ್ಲಿ 100 ಸ್ಥಾನದಲ್ಲಿರುವ ಎಲ್ಲಾ ಅಂಕಿಗಳು ಪರಸ್ಪರ ಸಮ. ಒಂದು ವೇಳೆ ಕೊಟ್ಟಂತ ಇದ್ರಾಗೇನಪ್ಪ ಅಂದ್ರ ಸ್ಥಾನಗಳಿಗೆನ್ಪಾರ ಎಲ್ಲಾ ಅಂಕಿಗಳು ಒಂದೇ ತರನಾಗಿದ್ರೆ ಅವಾಗ ನಾವು ಯಾವ ರೀತಿ ಏನಪ್ಪ ಅಂದ್ರ ಸಂಖ್ಯೆಗಳನ್ನ ಅತಿ ದೊಡ್ಡ ಸಂಖ್ಯೆಯನ್ನು ಗುರುತಿಸ್ತೀವಿ ಅನ್ನೋದನ್ನ ನೋಡೋಣ. ಆದುದರಿಂದ 10 ಸ್ಥಾನದಲ್ಲಿರುವ ಅಂಕಿಗಳನ್ನು ಹೋಲಿಸು. ಅಂದ್ರೆ ನೀವು ಬಿಡಿ ಅಂದ್ರೆ 100 ಸ್ಥಾನದಲ್ಲಿ ಇರುವಂತಹ ಅಂಕಿಗಳು ಎಲ್ಲಾ ರೀತಿ ಸಮ ಇದ್ದು ಅಂದ್ರೆ ನಾವು ನಂತರ ಸ್ಥಾನ ಅಂದ್ರೆ ನಂತರ ಒಂದು ಹೆಚ್ಚಿನ ಒಂದು ಸ್ಥಾನ ಏನಪ್ಪ ಅಂದ್ರ 10 ಸ್ಥಾನಕ್ಕೆ ಹೋಗ್ತೀವಿ. ಇಲ್ಲಿ 6 10 ಸ್ಥಾನದಲ್ಲಿ ಬರುವಂತಹ ಅಂಕಿಗಳನ್ನು ನೋಡ್ರಿಲ್ಲಿ, ಇಲ್ಲಿ ಕೂಡ ಕೊಟ್ಟಾರ 6, 2, 4, 9, ಕೊನೆಯದಾಗಿ 7 ಇಲ್ಲಿ ಕೊಟ್ಟಾಗ ಇವುಗಳಲ್ಲಿ ಏನಪ್ಪಾ ಅಂದ್ರೆ ನಾವು ಇವುಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಅಂಕಿ ಯಾವ್ದಪ್ಪ ಅಂದ್ರೆ 9. 9 ಹೊಂದಿರುವಂತಹ ಬಾವುಟ ಏನಪ್ಪಾ ಅಂದ್ರೆ ಎಷ್ಟನೇ ಬಾವುಟ ನೋಡ್ರದು ಇಲ್ಲಿ 599 ಐತಿ ನೋಡ್ರಿ. ಹೌದಾ, 599 ಅತಿ ಚಿಕ್ಕ ಸಂಖ್ಯೆ ಅಂಕಿ 2, 2 ಹೊಂದಿರುವುದೇನಪ್ಪ ಅತಿ ಚಿಕ್ಕ ಸಂಖ್ಯೆ 524. ಆದುದರಿಂದ 560, 524, 548, 599, ಕೊನೆಯದಾಗಿ 571. ಈ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವ್ದಾಗತ್ರಿ? 599. ಇದು ಅತಿ ದೊಡ್ಡ ಸಂಖ್ಯೆ ಅಂತ ಕರಿತೀವಿ ನಾವು. ಅದೇ ರೀತಿ ಅತಿ ಚಿಕ್ಕ ಸಂಖ್ಯೆ ಯಾವ್ದ್ರಿ? 524. ಎಲ್ಲ ಬಾವುಟಗಳನ್ನ ಗಮನಿಸಿದಾಗ ನೋಡ್ರಿ ಯಾವ್ದಪ್ಪ 524 ಅತಿ ಚಿಕ್ಕ ಸಂಖ್ಯೆ ಅನಿಸುತ್ತೆ. ಇನ್ನು ಅತಿ ದೊಡ್ಡ ಸಂಖ್ಯೆ 599. ಇದಕ್ಕಿಂತ ದೊಡ್ಡ ಸಂಖ್ಯೆ ಯಾವ್ದಾರು ಸಿಗುತ್ತೆ ನೋಡ್ರಿ? 5 ಬಾವುಟ ಒಳಗ ಯಾವುದು ಸಿಗಂಗಿಲ್ಲ. 599 ಅನ್ನೋದು ಅತಿ ದೊಡ್ಡ ಸಂಖ್ಯೆ. ಆದ್ದರಿಂದ ಅತಿ ದೊಡ್ಡ ಸಂಖ್ಯೆ 599. ಈ ರೀತಿಯಾಗಿ ನಾವು ಕೊಟ್ಟಿರುವಂತಹ ಅನೇಕ ಸಂಖ್ಯೆಗಳನ್ನ ಮತ್ತೊಂದು ಉದಾಹರಣೆ ಕೊಟ್ಟರೆ ಅದನ್ನ ನೀವು ಕೂಡ ನೋಡ್ಕೋಬಹುದು. ಈ ರೀತಿಯಾಗಿ ಕೊಟ್ಟಿರುವಂತಹ ಮೂರಂಕಿಯ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆಯನ್ನು ಗುರುತಿಸಿದಿರಬಹುದು, ಅತಿ ಚಿಕ್ಕ ಸಂಖ್ಯೆಯನ್ನು ಗುರುತಿಸಿರಬಹುದು. ಇವುಗಳನ್ನು ನೀವು ಪರ ಆ ಸ್ಥಾನಗಳ ಕೊಟ್ಟಿರುವಂತಹ ಅಂಕಿಗಳನ್ನು ಗಮನಿಸಿಕೊಂಡು ನಾವು ಆ ದೊಡ್ಡಂಕಿಯ ಸಂಖ್ಯೆ, ದೊಡ್ಡ ಸಂಖ್ಯೆ ಇರಬಹುದು, ಚಿಕ್ಕ ಸಂಖ್ಯೆಯನ್ನ ಗುರುತಿಸ್ತೀವಿ. ಹೌದಾ, ಅದೇ ರೀತಿ ಪುಟ ಸಂಖ್ಯೆ 56 10ನೇ ತರಗತಿಯ ವಿದ್ಯಾರ್ಥಿಗಳು ಈ ಬಾರಿಯ ಪಬ್ಲಿಕ್ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು ಅವರ ಕೈಯಲ್ಲಿವೆ. ಅಂದ್ರೆ ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರ ತಾವು ಪಡೆದಂತಹ ಅಂಕಗಳ ಒಂದು ಏನಪ್ಪಾ ಅಂದ್ರ ಅಂಕಗಳನ್ನ ತಮ್ಮ ಕೈಯಲ್ಲಿ ಏನಪ್ಪಾ ಅಂದ್ರ ಪ್ರದರ್ಶಿಸ್ಯಾರ. ಆ ಅಂಕಗಳನ್ನು ನೋಡಿಕೊಂಡು ನೀವು ಕೂಡ ಇಲ್ಲಿ 10 ಪ್ರಶ್ನೆಗಳನ್ನು ಕೊಟ್ಟಿದ್ದಾರ. 10 ಪ್ರಶ್ನೆಗಳಿಗೇನಪ್ಪ ನೀವು ಕೂಡ ಹಿಂದಿನ ಒಂದು ಪುಟ ಸಂಖ್ಯೆಯಲ್ಲಿ ನೀಡಿದಂತಹ ವಿವರಣೆ ತಿಳಿದುಕೊಂಡು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಏನಪ್ಪಾ ಅಂದ್ರ ನನ್ನ ವಾಟ್ಸ್ಆಪ್ ನಂಬರ್ಗೆ ಕಳಿಸ್ಬೇಕಂತ ಹೇಳಿಕೊಡುತ್ತಾ ಇಲ್ಲಿವರೆಗೆ ಭಾಗವಹಿಸಿದ ಎಲ್ಲ 3ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಚರ್ಚಿಸೋಣ.